ಮಾಜಿ ಸಚಿವರಾಗಿರುವಂತಹ ಕೆಎಸ್ ಈಶ್ವರಪ್ಪ ಅವರು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ನಮಸ್ಕಾರ. ಏನ್ ಹೇಳ್ತೀರಿ ಬಿ ಕೆ ಹರಿಪ್ರಸಾದ್ ಅವರ ಈ ಹೇಳಿಕೆಗೆ? ಅಮ್ಮ, ಇಡೀ ದೇಶ ದೀಪಾವಳಿ ರೂಪದಲ್ಲಿ ಅಯೋಧ್ಯೆ ರಾಮ ಮಂದಿರವನ್ನ ಉದ್ಘಾಟನೆ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಆಚರಣೆ ಮಾಡ್ತಾ ಇದೆ. ದೀಪಾವಳಿ ರೂಪದಲ್ಲಿ ಸಂತೋಷದಿಂದ ಆಚರಣೆ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಬಿ ಕೆ ಹರಿಪ್ರಸಾದ್ ಅಂತ ಹಿರಿಯರು ಯಾಕೆ ಈ ರೀತಿ ಹೇಳಿಕೆಗಳು ಕೊಡ್ತಾರೋ ನನಗಂತೂ ಅರ್ಥ ಆಗಲ್ಲ. ಅವ್ರು ಅಷ್ಟು ಸುಲಭವಾಗಿ ಕಾಂಟ್ರವರ್ಸಿ ಹೇಳಿಕೆಗಳು ಕೊಡಲ್ಲ. ಇವಾಗೇನಾಗಿದೆ, ರಾಮ ಭಕ್ತರು ಇಡೀ ದೇಶದಿಂದ ಅಲ್ಲಿ ಹೋಗ್ತಾ ಇದ್ದಾರೆ, ಪ್ರಪಂಚದಿಂದನು ಕೂಡ ಅಲ್ಲಿ ಬರ್ತಾ ಇದ್ದಾರೆ. ನಮ್ಮನ್ನ ಮುಟ್ಟಂತ ಧೈರ್ಯ ಯಾರಿಗೂ ಇಲ್ಲ. ಗೋದ್ರ ಹತ್ಯಾಕಾಂಡಕ್ಕೆ ಹೋಲಿಕೆ ಮಾಡಿದ್ದಾರೆ. ಗೋದ್ರ ಹತ್ಯಾಕಾಂಡಕ್ಕೆ ಆಗ ಕೆಲವು ಈ ಭಯೋತ್ಪಾದಕ ಚಟುವಟಿಕೆಗಳು ಮಾಡಿದಂತ ದುಷ್ಕೃತ್ಯ ಅದು. ಅವರೆಲ್ಲರೂ ಇವಾಗ ಮಗ್ಗಲು ಮುರಿದಾಗಿದೆ ನರೇಂದ್ರ ಮೋದಿ ಪ್ರಧಾನ ಮಂತ್ರಿ ಆದ್ಮೇಲೆ. ಯಾರು ಆ ಬದುಕು ಮಾಡೋದಿಲ್ಲ. ಅದಕ್ಕೋಸ್ಕರ ಎಲ್ಲ ರಾಮ ಭಕ್ತರು ಸಂತೋಷವಾಗಿ ಜನವರಿ 22ನೇ ತಾರೀಕು ರಾಮ ಮಂದಿರ ಉದ್ಘಾಟನೆ ಆಗ್ತಾರಂತ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಹರಿಪ್ರಸಾದ್ ಅಂತವ್ರು ಕೂಡ ಅದನ್ನ ಸ್ವಾಗತ ಮಾಡಬೇಕಾಗಿತ್ತು. ಯಾಕೆ ಆ ರೀತಿ ಹೇಳಿರೋ ಗೊತ್ತಿಲ್ಲ. ಅವ್ರು ತಿದ್ಕೋತಾರೆ ಅಂತ ನಾನು ಭಾವಿಸ್ತೇನೆ. ಎಲ್ಲರೂ ಸಂತೋಷವಾಗಿ ಅದನ್ನ ಸ್ವಾಗತ ಮಾಡಬೇಕು. ನನಗೆ ಈ ಬಗ್ಗೆ ಮಾಹಿತಿ ಇದೆ. ಬಿಜೆಪಿ ಅವ್ರ ಹತ್ರ ಯಾವ ಸಂಘಟನೆಯವರು ಹೋಗಿ ಮಾತನಾಡಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಿದೆ. ಬಟ್ ನಾನು ಅದನ್ನ ಇಲ್ಲಿ ಹೇಳೋದಿಲ್ಲ ಅಂತ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ ಸರ್ ಬಿ ಕೆ ಹರಿಪ್ರಸಾದ್. ಅಲ್ಲಲ್ಲ, ನಾನು ಹೇಳೋದಿಲ್ಲ ಅಂತ ಅಂದ್ರೆ ಹಂಗಾರೆ ಕೊಲೆ ಆಗ್ಲಿ ಸಾಯ್ಲಿ ಅಂತ ಅವ್ರ ಆಸೆನಾ? ಅವರ ಈ ರೀತಿ ಹೇಳಿಕೆ ಕೊಡಬಾರ್ದು. ಗೊತ್ತಿದ್ರೆ ಯಾರು ಸಂಬಂಧಪಟ್ಟವ್ರಿಗೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗೆ, ಹೋಮ್ ಮಿನಿಸ್ಟ್ರಿಗೆ ಅಮಿತ್ ಶಾ ಅವರಿಗೆ, ಇಲ್ಲ ಕರ್ನಾಟಕದ ರಾಜ್ಯದಲ್ಲಾದ್ರೆ ಪರಮೇಶ್ವರ್ ಅವರಿಗೆ ತಿಳಿಸಿ ಯಾವುದೇ ರೀತಿ ಕೊಲೆ ಸುಲಿಗೆ ಆಗದಂಗೆ ನೋಡ್ಕೋಬೇಕು, ಹಿಂಸೆ ಆಗದಂಗೆ ನೋಡ್ಕೋಬೇಕು. ಅವರೊಬ್ಬರು ರಾಷ್ಟ್ರ ಭಕ್ತರು. ಅಲ್ಲಾಗ್ತಾ ಇರೋದಂತ ರಾಷ್ಟ್ರ ಮಂದಿರ, ಅದು ಯಾವುದೋ ಒಂದು ವ್ಯಕ್ತಿಯ ಮಂದಿರ ಅಲ್ಲ. ಅದು ರಾಷ್ಟ್ರ ಮಂದಿರ, ಇಡೀ ದೇಶಕ್ಕೆ ರಾಷ್ಟ್ರ ಭಕ್ತರ ನಿರ್ಮಾಣ ಮಾಡಂತ ಪ್ರೇರಣಾ ಮಂದಿರ ಅದು. ಅಂತ ಸಂದರ್ಭದಲ್ಲಿ ಬಿ ಕೆ ಹರಿಪ್ರಸಾದ್ ಅಂತ ಹಿರಿಯರು ಈ ರೀತಿ ಹೇಳಿಕೆ ದಯವಿಟ್ಟು ಕೊಡಬಾರ್ದು. ಅವ್ರಿಗೆ ಅಕಸ್ಮಾತ್ ಗೊತ್ತಿದ್ರೆ ಯಾವ ಸಂಬಂಧಪಟ್ಟವ್ರು ಇದಾರೋ ಅವ್ರಿಗೆ ತಿಳಿಸಿ ಅವ್ರನ್ನ ಇಮ್ಮಿಡಿಯೇಟ್ ಅವ್ರ ಬಗ್ಗೆ ಕ್ರಮ ತಗೊಂಡಂತ ಪ್ರಯತ್ನ ನಡೆಸಬೇಕು. ರೈಟ್ ಸರ್, ಥ್ಯಾಂಕ್ ಯು. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.